वेलकम बैक टू द चैनल जयंती सर हैप्पी होम लाइफ फ्रेंड्स इवत्तु नम्म मनेय कॉरिडार अंद्रे कैनोपी केळगडे इरुव स्थळ इदल्लि पेंट माडबेकु एल्ल पॉट ಮತ್ತೆ ಮಳೆ ಎಲ್ಲ ಬಂದುಬಿಟ್ಟು ನೀರೆಲ್ಲ ಇದಾಗಿ ಅದು ಸ್ವಲ್ಪ ರಫ್ ರಫ್ ಆಗಿದೆ ಕೆಲವು ಕಡೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ನಾನು ಪೇಂಟ್ ಮಾಡ್ತೀನಿ ಸೊ ಅದು ಹೇಗೆ ಪೇಂಟ್ ಮಾಡ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್ ಫಸ್ಟಿಗೆ ನೆಲ ನೋಡಿ ಈ ಥರ ಎಲ್ಲ ಆಗಿದೆ ಅಲ್ವಾ ಸೊ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ರೆಡ್ ಈ ಥರ ಆಗುವ ಥರ ಮಾಡಬೇಕು ಇದು ಎಂಟ್ರೆನ್ಸ್ನಲ್ಲೆಲ್ಲ ಸ್ವಲ್ಪ ಚೆನ್ನಾಗಿದೆ ಬಟ್ ಆ ಸೈಡ್ ಪಾಟ್ಸ್ ಎಲ್ಲ ಇಟ್ಕೊಂಡು ಎಲ್ಲ ಹಾಳಾಗಿಲ್ಲ ಪೇಂಟ್ ಮಾಡ್ತೀನಿ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ ಫಸ್ಟಿಗೆ ಇದನ್ನು ಕ್ಲೀನಾಗಿ ಬ್ರೂಮ್ ಮಾಡಿಕೊಳ್ಬೇಕು ಬ್ರೂಮ್ ಮಾಡಿಕೊಂಡು ಒರೆಸಿಕೊಂಡು ಎಲ್ಲೆಲ್ಲಿ ರಫ್ ಇದೆಯಾ ಏನಿದೆ ಅದಕ್ಕೆ ನಾವು ಎಮರಿ ಪೇಪರೆಲ್ಲ ಹಾಕಿ ಕ್ಲೀನ್ ಮಾಡಿಕೊಳ್ಬೇಕು ಫಸ್ಟಿಗೆ ಬ್ರೂಮ್ ಹಾಕಬೇಕು ಡಸ್ಟ್ ಎಲ್ಲ ಇರುತ್ತಲ್ವ ಇಲ್ಲಿ ನಾವು ಡೈಲಿ ಕಸ ಗುಡಿಸಿ ಒರೆಸ್ತಾನೆ ಇರ್ತೀವಿ ಇದು ಕ್ಲೀನಪ್ ಆಗಬೇಕಂದ್ರೆ ಪೇಂಟ್ ಮಾಡಬೇಕಂದ್ರೆ ನೆಲ ಕ್ಲೀನ್ ಆಗಬೇಕು ಅದಕ್ಕೆ ಫಸ್ಟಿಗೆ ಕಸ ಗುಡಿಸ್ಕೊಳ್ಳಿ ನೆಲ ಒರೆಸಿಕೊಳ್ಳಿ ಆಮೇಲೆ ನೀವು ಏನು ಈ ಥರ ರಫ್ ಇರುತ್ತಲ್ವ ಅಲ್ಲೆಲ್ಲ ನೋಡಿ ಸ್ವಲ್ಪ ಎಮರಿ ಹಾಕಿ ಎಮರಿ ಪೇಪರ್ ಅಂದರೆ ಗೊತ್ತಲ್ವ ನಿಮಗೆ ಸ್ಯಾಂಡ್ ಪೇಪರ್ ಅಂತೀವಿ ನೋಡಿ ಈ ಥರ ಇತ್ತು ಅದರಲ್ಲಿ ಎರಡು ಮೂರು ಥರ ವೆರೈಟೀಸ್ ಇರುತ್ತೆ ಸ್ವಲ್ಪ ರಫ್ ಇರೋದಿರುತ್ತೆ ಸ್ವಲ್ಪ ಸ್ಮೂತ್ ಇರುತ್ತೆ ಕೆಲವೆಲ್ಲ ಇದಕ್ಕೆ ಅಷ್ಟು ರಫ್ ಇರೋದು ಬೇಡ ಸ್ವಲ್ಪ ಸ್ಮೂತ್ ಇರೋದು ಹಾಕಿ ಫ್ರೆಂಡ್ಸ್ ಯಾಕಂದರೆ ಇದು ನೈಸ್ ಟೈಲ್ ಇದು ಒಳ್ಳೆ ಸ್ಮೂತ್ ಇರುತ್ತೆ ಮೇಲೆ ಸರ್ಫೇಸ್ ಇದು ಕೆಲವು ಕಡೆ ಯಾಕೆ ಹಿಂಗೆ ಆಗಿ ಈ ಥರ ಆಗಿದೆ ಅಂದರೆ ಇದು ಪಾಟ್ಸ್ ಎಲ್ಲ ಇಟ್ಟು ಪಾಟ್ಸಿಗೆ ನೀರು ಹಾಕ್ತೀವಲ್ವ ಅದು ಅಲ್ಲೇ ಇರುತ್ತೆ ಸ್ವಲ್ಪ ಹೊತ್ತು ಸೊ ಅದು ಹೀರಿಕೊಂಡೇನೋ ಆ ಥರ ಆಗಿದೆ ಕೆಲವು ಟೈಲ್ಸ್ ಎಲ್ಲ ಹಾಳಾಗಿದೆ ಬಟ್ ಏನು ಮಾಡೋಕ್ಕಾಗಲ್ಲ ಏನಂದರೆ ಬೇರೆ ಟೈಲ್ಸ್ ಒಟ್ಟಿಗೆ ಇದಕ್ಕೂ ಪೇಂಟ್ ಮಾಡಿದರೆ ಸ್ವಲ್ಪ ಲುಕ್ ಬಂದು ಬಿಡುತ್ತೆ ಅಂತ ಫುಲ್ ಅದು ಸರಿ ಮಾಡೋಕ್ಕಾಗಲ್ಲ ಅದು ನೈಸ್ ಮಾಡೋಕ್ಕಾಗಲ್ಲ ನಾವು ಪಾಟ್ಸೇ ಇಡಬಾರ್ದಿತ್ತು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಪಾಟೇ ಇಡಬಾರ್ದಿತ್ತು ಇವಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಾನು ಏನು ಕೇಳ್ಕೊಳ್ಳೋದಂದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಮತ್ತು ಅಲ್ಲಿ ಒಂದು ಬೆಲ್ ಐಕಾನ್ ಇದೆ ಅಲ್ಲ ಅಲ್ಲಿ ಆಲ್ ಅಂತ ಪ್ರೆಸ್ ಮಾಡಿ ನಾನು ಏನು ಮಾಡಿದ್ದಂದರೆ ಫ್ರೆಂಡ್ಸ್ ಮೊದಲು ನಾನು ಇದಕ್ಕೆ ಎನಾಮಲ್ ಪೇಂಟ್ ಹಾಕಿದ್ದೆ ಆ್ಯಕ್ಚುಲಾಗಿ ಫಸ್ಟಿಗೆ ಅದು ಅದರದ್ದೇ ಪೇಂಟ್ ಅದರದ್ದೇ ಕಲರ್ ಇರುತ್ತಲ್ಲ ಆವಾಗ ನೈಸಾಗಿ ಚೆನ್ನಾಗಿರುತ್ತೆ ಬರ್ಬರ್ತಾ ಒಂದು ಎರಡು ವರ್ಷ ಆದ ಕೂಡಲೇ ಅದು ಹೋಗಿಬಿಡುತ್ತೆ ನೀವು ನೋಡ್ಬೋದು ಇದು ನೋಡಿ ಆರೆಂಜ್ ಕಲರ್ ಥರ ಇದೆ ಅಲ್ಲ ಇದು ಹಳೆ ಕಲರ್ ಆಮೇಲೆ ಇದು ಅಪೆಕ್ಸ್ ಏನು ಹಾಕಿದ್ದು ಒಳ್ಳೆ ನೋಡಿ ಅಪೆಕ್ಸ್ ಫ್ಲೋರ್ ಗಾರ್ಡ್ ಅಂತ ಇದೆ ನೋಡಿದ್ರ ಇಲ್ಲಿ ಇದನ್ನು ಹಾಕಿದ್ದು ಇದು ಈ ಕೆಂಪು ಕಲರ್ ಕಾಣೋದು ಅಪೆಕ್ಸ್ ಫ್ಲೋರ್ ಗಾರ್ಡ್ ಅಂತ ಅದು ಅದರ ಮೊದಲು ಹಾಕಿದ್ದು ನಾನು ಎನಾಮಲ್ ಪೇಂಟ್ ಹಾಕ್ತಿದ್ರು ಪರವಾಗಿಲ್ಲ ಚೆನ್ನಾಗಿಯೇ ಇರ್ತಿತ್ತು ಇವಾಗ ನಾನು ಅಪೆಕ್ಸ್ ಹಾಕಲಿಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ಅದೊಂದು ಒಂದು ವರ್ಷ ಆಯಿತು ಇದು ಒಂದು ವರ್ಷ ಆಯಿತು ಹಾಕಿ ಈಗ ಪುನಃ ಮಾಡಬೇಕು ಸೊ ಈಗ ನಾವು ಸ್ಟಾರ್ಟ್ ಮಾಡೋಣ ಕಸ ಗುಡಿಸಿ ಆಯಿತು ಒರೆಸಿ ಆಯಿತು ಕ್ಲೀನಪ್ ಆಯಿತು ಇವಾಗ ಸ್ವಲ್ಪ ಸ್ಟಾರ್ಟ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ನಾನು ಪೇಂಟ್ ಮಾಡ್ತಾ ಇದ್ದೀನಿ ಅಂತ ಫ್ರೆಂಡ್ಸ್ ಇದು ಗೇಲ್ ಗ್ಯಾಸ್ನವರು ಬಂದು ಮನೆ ಒಳಗೆ ಕನೆಕ್ಷನ್ ಕೊಡ್ತಾರೆ ಅವರು ಆವಾಗ ಎಲ್ಲ ಒಡೆದು ಹಾಕಿದರು ಇದೇನು ಅಷ್ಟು ನೀಟಾಗಿ ಫಿನಿಷ್ ಮಾಡಿರಲಿಲ್ಲ ಅದಕ್ಕೆ ಸಿಮೆಂಟ್ ಹಾಕಿ ಇದನ್ನೀಗ ಫಿನಿಷ್ ಮಾಡಿದ್ದೀವಿ ಫ್ರೆಂಡ್ಸ್ ಇವಾಗ ಇಲ್ಲಿ ಈ ಅಪೆಕ್ಸ್ ಫ್ಲೋರ್ ಗಾರ್ಡ್ ಅಂತ ಇದೆ ಅಲ್ಲ ಫ್ರೆಂಡ್ಸ್ ಅದನ್ನು ಇದರಲ್ಲಿ 10-20% ಎಕ್ಸ್ಟ್ರಾ ಹಾಕಿ ಅಂದರು ನೀರು ಅದನ್ನು ಹಾಕಿ ಕಲಸಿದ್ದೀವಿ ನೋಡಿ ಇಷ್ಟು ಇದಕ್ಕೆ ಬಂದಿದೆ ಇದು ಇವಾಗ ಇಲ್ಲಿ ಸ್ವಲ್ಪ ಪೇಂಟ್ ಮಾಡ್ತೀವಿ ಯಾಕಂದರೆ ಇಲ್ಲೆಲ್ಲ ಅಡಿಷನಲ್ ಜಾಸ್ತಿ ಪೇಂಟ್ ಹೋಗಿದೆ ನೋಡಿ ಇದು ರೋಲರ್ ಬೇಕು ರೋಲರಲ್ಲಿ ಇದೀಗ ಫಿನಿಶ್ ಮಾಡ್ತಾ ಇದ್ದೆ ಏನಿಲ್ಲ ರೋಲರಲ್ಲಿ ಹಾಕಿಬಿಟ್ಟು ನೀವು ಹಿಂಗೆ ಮಾಡಿ ಅದು ಆಗುತ್ತೆ ಇದು ಈಗ ನಾನು ಇದು ಒಂದೇ ಕೋಟಿಂಗ್ ಎಲ್ಲ ಮಾಡೋದು ಯಾಕಂದರೆ ಇಲ್ಲೆಲ್ಲ ಇಲ್ಲಿ ನೋಡಿ ಕೆಂಪಿದೆ ಅಲ್ವಾ ಇಲ್ಲಿ ಅದರ ಇದು ಹೋಗಿಬಿಟ್ಟಿದೆ ನೀರು ಬಿದ್ದ ಕಡೆ ಜಾಸ್ತಿ ಹೋಗಿದೆ ಒಂದೇ ಸಲ ಮಾಡಿದರೆ ನೀವು ಅದು ಎಲ್ಲ ಕಡೆ ಈಕ್ವಲ್ ಆಗಿ ಕಾಣಲ್ಲ ಅದಕ್ಕೆ ನಾನು ಈ ಥರ ಎರಡೆರಡು ಜಾಸ್ತಿ ಹೋದ ಕಡೆ ಒಂದು ಸಲ ಮಾಡಿಬಿಟ್ಟು ಆಮೇಲೆ ಫುಲ್ಲಾಗಿ ಮಾಡ್ತೀನಿ
ತುಂಬ ಈಸಿ ಇದೆ ಇದು ಮಾಡೋದೇನೋ ಅಷ್ಟೊಂದು ದೊಡ್ಡ ಕೆಲಸ ಅಲ್ಲ ಬಟ್ ರಿಪೇರಿ ಕೆಲಸ ಎಲ್ಲ ಇದ್ರೆ ಇಟ್ ವಿಲ್ ಟೇಕ್ ಟೈಮ್ ಅಷ್ಟೇ ಆ್ಯಂಡ್ ಈವನ್ ನೀವು ಹಿಂಗೆ ನೆಲದ ಮೇಲೆ ಇದನ್ನು ಹಿಂಗೆ ಚೆಲ್ಲಿಬಿಟ್ಟು ಮಾಡ್ಬೋದು ತುಂಬ ಈಸಿಯಾಗಿ ಆಗುತ್ತೆ ಕೆಲಸ ಚೆಲ್ಲಿಬಿಟ್ಟು ಮಾಡಿದ್ರೂ ಹಿಂಗೆ ರೋಲ್ ಮಾಡ್ತಾ ಹೋದ್ರೆ ಆಯಿತು ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಇವಾಗ ಸ್ವಲ್ಪ ಈ ತರ ಬಂದಿದೆ ಇದು ಡ್ರೈ ಆಗಬೇಕು ಆವಾಗಲೇ ಲುಕ್ ಗೊತ್ತಾಗೋದು ಇಲ್ಲರ ಅಷ್ಟು ಗೊತ್ತಾಗೋದಿಲ್ಲ ಸೋ ಇವಾಗ ಹೊರಿತಾ ಇದ್ದೀನಲ್ವಾ ಸೊ ಯಾವ ಡೈರೆಕ್ಷನ್ ನಲ್ಲಿ ಬೇಕಾದ್ರೆ ಹೊಡಿಬಹುದು ಇದು ಇನ್ನೊಂದು ಕೋಟಿಂಗ್ ಹೊಡಿಬೇಕಲ್ವಾ ಸೊ ಸ್ವಲ್ಪ ಕಲರ್ ಬಂದ್ರೆ ಆಮೇಲೆ ಒಂದೇ ಸಲಕ್ಕೆ ತುಂಬಾ ದಪ್ಪಕ್ಕೆ ಹೊಡೆದ್ರು ಲಾಸ್ಟ್ ಟೈಮ್ ಹೊಡೆದಾಗ ಅದು ಹೋಗಿಬಿಟ್ಟಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ ಮೂರು ದಿವಸ ಆಯಿತು ಇವಾಗ ಈ ಪೇಂಟ್ ಮಾಡ್ಕೊಂಡು ಯಾಕಂದ್ರೆ ಅದಕ್ಕೆ ಇದೆಲ್ಲ ಫಿನಿಶಿಂಗ್ ಎಲ್ಲ ಮಾಡಿದ್ದೀನಲ್ವಾ ಅದಕ್ಕೆ ಇಲ್ಲಾದರೂ ಅಷ್ಟೇನು ಆಗ್ತಿರಲಿಲ್ಲ ಆಮೇಲೆ ಒಂದು ದಿವಸ ಜೋರು ಮಳೆ ಬಂದು ಹೋಗಿಬಿಡ್ತದು ಸೊ ವೇಸ್ಟ್ ಆಯಿತು ಎಫರ್ಟ್ಸು ವೇಸ್ಟ್ ಆಯಿತು ಪೇಂಟು ವೇಸ್ಟ್ ಆಯಿತು ಎಲ್ಲ ವೇಸ್ಟ್ ಆಯಿತು ಆಮೇಲೆ ಇನ್ನೇನು ಮಾಡೋದು ಅದಕ್ಕೆ ನೆಕ್ಸ್ಟ್ ಡೇ ಪೋಸ್ಟ್ಪೋನ್ ಮಾಡಿ ನೆಕ್ಸ್ಟ್ ಡೇ ಬಿಟ್ಟು ಅದರ ನೆಕ್ಸ್ಟ್ ಡೇ ಮಾಡಿದೆ ಅದಕ್ಕೆ ಡಿಲೇ ಆಯಿತು ಇವಾಗ ಏನಂದರೆ ಇವಾಗ ಈ ನೆಲ ತುಂಬ ಚೆನ್ನಾಗಿದೆ ನೋಡಿ ಇವಾಗ ನೋಡಲಿಕ್ಕೆ ಆ ಪ್ಯಾಚಸ್ ಎಲ್ಲ ಹೋಯಿತು ಆಮೇಲೆ ಎಷ್ಟು ರೆಡ್ಡಾಗಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣ್ತದಲ್ವ ಈಗ ನಮ್ಮ ಕೆನೋಪಿದು ಕೆಳಗಡೆ ಪ್ಲೇಸ್ ಇದು ಎಂಟ್ರೆನ್ಸ್ ಪ್ಲೇಸ್ ಸೊ ಇಲ್ಲಿ ನೋಡಿ ಇಲ್ಲಿ ಸಿಮೆಂಟ್ ಇದು ತುಂಬ ಇತ್ತು ಅವರು ಈ ಗೇಲ್ನವರು ಗ್ಯಾಸ್ನವರು ಇದು ಹಾಕಿಬಿಟ್ಟು ಹೋಗಿದ್ರು ಸಿಮೆಂಟ್ ಎಲ್ಲ ಫಿನಿಷಿಂಗೇ ಮಾಡಲಿಲ್ಲ ನಾನೇ ಸ್ವಲ್ಪ ಫಿನಿಶ್ ಮಾಡಿದೆ ಅದು ಇವಾಗ ಅದಕ್ಕೆ ಒಂದು ಲುಕ್ ಬಂದುಬಿಟ್ಟಿದೆ ಸೊ ಇವಾಗ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್ ನೋಡಲಿಕ್ಕೆ ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಪೇಂಟಿಂಗ್ ಈಸ್ ಮೈ ಪ್ಯಾಷನ್ ಎನಿ ಪೇಂಟಿಂಗ್ ನಾನು ಮಾಡ್ತಾನೆ ಇರ್ತೀನಿ ಏನಾದರೂ ಅದು ನನಗೆ ಮನೆ ಹತ್ತಿರ ಎಲ್ಲ ಮನೆ ಏನು ಅಸಹ್ಯವಾಗಿ ಕಾಣ್ತದೆ ಅದು ಅರ್ಧ ಇದ್ದರೆ ಇಲ್ಲಿ ನೋಡಿ ಫ್ರೆಂಡ್ಸ್ ಈ ಪೇಂಟ್ ಮೇಲೆ ಈ ಶ್ಯಾಡೋ ಬೀಳೋದು ಅದು ಎಷ್ಟು ಚೆನ್ನಾಗಿದೆ ನೋಡಿ ಎಲೆಗಳದ್ದು ಅಲ್ವಾ ನಾವು ಅದು ಇದು ಬೇಜಾರು ಪಡೋ ಬದಲು ನೇಚರ್ ಏನು ಕೊಡುತ್ತೆ ನಮಗೆ ಏನು ಅಂತ ಇದೆಲ್ಲ ಸ್ವಲ್ಪ ಒಬ್ಸರ್ವ್ ಮಾಡಿದರೆ ನಮ್ಮ ಮನಸ್ಸು ವರಿಸನ್ನು ಬಿಟ್ಟು ಬೇರೆ ಥರ ಆಲೋಚನೆ ಮಾಡಿದರೆ ಎಲ್ಲವೂ ಚೆನ್ನಾಗಿ ಕಾಣ್ತದೆ ನೋಡಿ ನೋಡಿ ಅಲ್ಲಿ ಒಂದು ಬಟರ್ಫ್ಲೈ ಹಾರ್ತಾ ಇದೆ ನೋಡಿದ್ರ ಫ್ರೆಂಡ್ಸ್ ಹೋಗಿ ಅಲ್ಲಿ ಗಿಡದ ಮೇಲೆ ಕೂತಿತ್ತು ಅಲ್ಲಿ ಒಂದು ಹೂವಿನ ಮೇಲೆ ಕೂತಿತ್ತು ನೋಡಿ ಎಷ್ಟು ಸಂತೋಷ ಆಗ್ತದೆ ಗಾಳಿ ಬೇರೆ ಬರ್ತಾ ಇದೆ ಇಲ್ಲಿ ಇವಾಗ ಸೆಕೆಗಾಲ ಶುರು ಆಯ್ತಲ್ಲ ಬಟರ್ಫ್ಲೈ ಹಾರಿ ಹೋಯ್ತು ಫ್ರೆಂಡ್ಸ್ ಸೊ ನಾನು ಇವತ್ತು ಇಷ್ಟು ಸಾಕಂತ ಅಂದ್ಕೊಂಡಿದ್ದೀನಿ ನಾನು ಹೇಗೆ ಪೇಂಟ್ ಮಾಡಿದ್ದೆ ಅಂತ ನೋಡಿದ್ರಲ್ಲ ಪೇಂಟಿಂಗ್ ಇಸ್ ಮೈ ಪ್ಯಾಷನ್ ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇವಾಗ ನೆಲ ಏನಾದರೂ ಪೇಂಟ್ ಮಾಡ್ತಾ ಇರಬೇಕು ನನಗೆ ತುಂಬ ಸಂತೋಷ ಕೊಡ್ತದೆ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ನಮ್ಮ ಹಕ್ಕಿಗಳು ನೋಡಿ ಆ ರೆಡ್ ನೆಲದ ಮೇಲೆ ಎಷ್ಟು ಚೆನ್ನಾಗಿ ಕೂತಿದ್ದೇವೆ ಅದರದ್ದು ಶ್ಯಾಡೋ ಬೀಳ್ತಾ ಇದೆ ಅಲ್ವಾ ಎಷ್ಟು ಮುದ್ದಾಗಿದೆ ಅಲ್ವಾ ನೋಡೋಕ್ಕೆ ಸೊ ನಾಳೆ ಇನ್ನೂ ಮುದ್ದಾದ ವಿಡಿಯೋದೊಟ್ಟಿಗೆ ನೋಡ್ತೀನಿ ನಿಮ್ಮನ್ನು ಫ್ರೆಂಡ್ಸ್ ಥ್ಯಾಂಕ್ಸ್